ಯಾವುದೇ ಉಪಚುನಾವಣೆಗಳು ಸರ್ಕಾರದ ಮೇಲೆ ಯಾವುದೇ ರೀತಿಯ ಪ್ರಭಾವ ಬೀರುವುದಿಲ್ಲ ಎಂದು ಶಾಸಕ ಎಸ್.ಆರ್. ಶ್ರೀನಿವಾಸ್ ಹೇಳಿದರು. ಗುಬ್ಬಿ ತಾಲೂಕಿನ ಕಡಬ, ಬೆಲವತ್ತ, ಅರೆಮಾರನಹಳ್ಳಿ, ದಾಸರಕಲ್ಲಹಳ್ಳಿ ಗ್ರಾಮದಲ್ಲಿ ರಸ್ತೆ ಕಾಮಗಾರಿಯ ಭೂಮಿ ಪೂಜೆಯನ್ನ ನೆರವೇರಿಸಿ ಅವರು ಮಾತನಾಡಿದರು. ಬೈ ಎಲೆಕ್ಷನ್ಗಳನ್ನ ದಿಕ್ಸೂಚಿ ಎಂದು ಕರೆಯಲು ಸಾಧ್ಯವಿಲ್ಲ. ಆ ಕ್ಷೇತ್ರದಲ್ಲಿ ಮರಣ ಹೊಂದಿರುವುದರಿಂದ ಚುನಾವಣೆಗಳು ನಡೆಯುತ್ತಿವೆ ಅಷ್ಟೇ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಅಧಿಕಾರದಲ್ಲಿ ಇರುವುದರಿಂದ ಅಂತಹ ಯಾವುದೇ ಬದಲಾವಣೆಗಳು ಆಗಲು ಸಾಧ್ಯವಿಲ್ಲ. ಈ ವಿಚಾರದಲ್ಲಿ ಸಿದ್ದರಾಮಯ್ಯ ಬದಲಾವಣೆ ಆಗುತ್ತಾರೆ ಎಂಬ ಯಾವ ಅಂಶವೂ ಕಂಡುಬರುವುದಿಲ್ಲ. ಬದಲಾವಣೆಯ ವಿಚಾರ ಹೈಕಮಾಂಡ್ಗೆ ಬಿಟ್ಟ ನಿರ್ಧಾರವಾಗಿದೆ ಎಂದು ಅವರು ತಿಳಿಸಿದರು. ಇನ್ನು ಕಡಬ ಬಸ್ ನಿಲ್ದಾಣಕ್ಕೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದಕ್ಕೆ ಈಗಾಗಲೇ ಮಾತನಾಡಿದ್ದು, ಖಂಡಿತವಾಗಿ ಎಲ್ಲಾ ರೀತಿಯ ಸೌಲಭ್ಯವನ್ನು ಒದಗಿಸಿಕೊಡುತ್ತೇನೆ ಎಂದು ಹೇಳಿದರು. ಊರೊಳಗೆ ಕಾಂಕ್ರೀಟು ಮತ್ತು ಅಷ್ಟೇ ಡ್ರೈನ್ ಕಾಂಕ್ರೀಟ್ ಸೇರಿಸ್ತಕ್ಕಂಥದ್ದನ್ನ ಕಡೆಕೋಡಿವರೆಗೂ ಈ ರಸ್ತೆ ಮತ್ತು ದಾಸರಕಲ್ಲಹಳ್ಳಿ ರಸ್ತೆ ಪೂಜೆ ಮಾಡ್ತಾರೆ. ಶ್ರೀಶಕ್ತಿ ಭವನ ಸವಿತಾ ಸಮಾಜಕ್ಕೆ ಒಂದು ಅವರಿಗೆ ಸಮಾರಂಭ ಮಾಡ್ತಾರೆ. 20 ಲಕ್ಷ ಆಗ್ತದೆ ಕೇಳಿದ್ದೆ, ಈಗ ಕಟ್ಕೊಡೋಕ್ಕೆ 30 ಲಕ್ಷ ಆಗ್ತದೆ. ಲೆಕ್ಕಾಕಿ 20 ಹಾಕಿ ಸವಿತಾ ಸಮಾಜಕ್ಕೆ ಕಂಪ್ಲೀಟ್. ಬಾಗಲಕೋಟೆ ಮತ್ತು ದಾವಣಗೆರೆ ಚುನಾವಣೆ ರಾಜ್ಯ ಸರ್ಕಾರದ ಒಂದು ದಿಕ್ಸೂಚಿ ಚುನಾವಣೆ ಅಂತ ಕರೀತಾ ಇದ್ದಾರೆ. ಏನಾಗುತ್ತೆ? ಲಾಸ್ ಆಗಲ್ಲ, ಸೋದದಿಂದಲೂ ಏನು ಲಾಸ್ ಆಗಲ್ಲ. ಈ ಚುನಾವಣೆ ನಡೆಯುತ್ತೆ. ಹತ್ತಿನ ಇಶ್ಯೂ ಮೇಲೆ ಚುನಾವಣೆ ಅಲ್ಲ, ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯನವರ ಸ್ಥಾನದಲ್ಲಿ ಬದಲಾವಣೆ ಆಗುತ್ತೆ ಈ ಚುನಾವಣೆ. ಸಿದ್ದರಾಮಯ್ಯನ ಸ್ಥಾನದಲ್ಲಿ ಬದಲಾವಣೆ ಆಗೋದ್ರೆ ಎರಡು ಸೋತರು ಆಗುತ್ತೆ. ಹೈಕಮಾಂಡ್ ಇದಕ್ಕೆ ಸಂಬಂಧ ಇಲ್ಲ, ಗೆಲ್ತಾರೆ ಹೇಳ್ತಾರೆ. ನಮಗೆ ಬರುತ್ತೆ, ನಾನೇ ಅದನ್ನು ಹಾಕಿದ್ದೀವಿ. ಮತ್ತು ನಾಳೆ ಸೋಮವಾರ ಬಸ್ ಸ್ಟ್ಯಾಂಡು ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಮತ್ತು ಡಿಪೋದು ಕೂಡ ಅದು ಟೆಂಡ್ರಿಗೆ ಹೋಗುತ್ತೆ. ಡಿಪೋದು ಕೂಡ ಪೂಜೆ ಮಾಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು. ಜೀನಿ ಸ್ಲಿಮ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ನು, ಅವಾಗ ಮಂತ್ಲಿ ಪೀರಿಯಡ್ಸ್ ಆಗ್ತಾ ಇದೀನಿ. PCOD ಪ್ರಾಬ್ಲಮ್ ನಾರ್ಮಲ್ ಆಗಿದೆ, ಥೈರಾಯ್ಡ್ ನಾರ್ಮಲ್ ಆಗಿದೆ. ಪೀರಿಯಡ್ಸ್ ಎಲ್ಲ 6 ಮಂತ್ ಆದ್ರೂ ಆಗ್ತಾ ಇದಿಲ್ಲ, ಇವಾಗ ರೆಗ್ಯುಲರ್ ಪೀರಿಯಡ್ಸ್ ಆಗ್ತಾ ಇದೆ. ಜೀನಿ ಸ್ಲಿಮ್ ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 kg ಸಣ್ಣ ಆಗಿದ್ದಾರೆ. ಜೀನಿ ಸ್ಲಿಮ್ ತಗೊಳ್ಳಿ, ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ. ಜೀನಿ ಸ್ಲಿಮ್ ನ ಯೂಸ್ ಮಾಡಿ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ಸಣ್ಣ ಆಗ್ತೀರಾ. ಚಾಲುಕ್ಯ ನ್ಯೂಸ್, ಜನರಿಗೋಸ್ಕರ.